आनेकल तालूकिन यमरे ग्राम पंचायती व्याप्तिया तिगळ छोड़ेदीनहळ्ळि ग्रामद निवासी श्रीनिवास रेड्डियवर मगनाद भरत रेड्डियवरु तिगळ छोड़ेदीनहळ्ळि ग्रामदल्लिरुव बड कुटुंबगळिगे आहार सामग्री किट मत्तु मास्क हागू सानिटैजर गळन्नु उचितवागि वितरिसिदरु। कार्यक्रमदल्लि सर्जापुर पोलीस ठाणेय सब इन्स्पेक्टर हरीश रेड्डि एएसआई चंद्रकुमार पोलीस पेदेगळाद नारायण स्वामी प्रभु तिगळ छोड़ेदीनहळ्ळि ग्रामद श्रीनिवास रेड्डि प्रकाश रेड्डि मुनि रेड्डि टीवी बाबू शरत मत्तु भरत स्नेहितरु भागवहिसिदरु। ನನ್ನೆಸರು ಭರತ್ ಅಂತ ತಿಳಿ ಚೋಡ್ತೀನಿ ಗ್ರಾಮಸ್ಥನ ನಾನು ನಂದು ಇಸಲ್ಲಿ ಸರಾಮಿಕ್ ಟೈಲ್ಸ್ ಅಂತ ಇದೆ ಅದರ ವತಿಯಿಂದ ಇವತ್ತು ನಾವು ನಮ್ಮ ತಿಳಿ ಚೋಡ್ದನಹಳ್ಳಿ ಒಂದನೇ ವಾರ್ಡಲ್ಲಿ ಬಡ ಕುಟುಂಬಗಳಿಗೆ ನಾವು ಆಹಾರ ದಿನಸಿ ಕಿಟ್ಗಳನ್ನ ಮತ್ತೆ ಸ್ಯಾನಿಟೈಸರ್ ಮಾಸ್ಕ್ಗಳು ಮತ್ತೆ ಇದೆಲ್ಲನೂ ವಿತರಿಸಿದ್ದೀವಿ। ನನ್ನ ಸ್ನೇಹಿತರು ಮತ್ತೆ ನಮ್ಮ ದೊಡಪ್ಪ ನಮ್ಮ ಆರಕ್ಷಕ ತಂಡ ಸರ್ಜಾಪುರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದ ಹರೀಶ್ ರೆಡ್ಡಿ ಅವರು ಮತ್ತು ಎಎಸ್ಐ ಆದ ಚಂದ್ರಕುಮಾರ್ ಅವರು ಪ್ರಭು ಅವರು ನಾರಾಯಣ ಸ್ವಾಮಿ ಅವರು ಎಲ್ಲರೂ ಬಂದು ನಮ್ಮ ಜೊತೆ ಸಹಕರಿಸಿ ಇವತ್ತು ಆಹಾರ ದಿನಸಿ ಕಿಟ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಿದೀವಿ ಒಂದನೇ ವಾರ್ಡಲ್ಲಿ। ಇದೇ ತರ ಎಲ್ಲ ಗ್ರಾಮಗಳಲ್ಲಿನೂ ಜನಗಳು ಬಡ ಕುಟುಂಬಗಳಿಗೆ ಸಹಾಯ ಮಾಡಿದ್ರೆ ಎಲ್ಲರೂನು ನೆನೆಸ್ಕೊಂತಾರೆ ಅನ್ನೋ ನನ್ನ ಅಭಿಪ್ರಾಯ ಅಷ್ಟೇ। ಸೋ ಎಸ್ಎಲ್ಯು ಸೆರಾಮಿಕ್ಸ್ ಮತ್ತೆ ಅವರ ಟೀಮಿಂದ ಕೋವಿಡ್ 19 ಎರಡನೇ ಅಲೆ ಸ್ಟಾರ್ಟ್ ಆಗಿದೆ। ಸರ್ಕಾರ ಲಾಕ್ ಡೌನ್ ಘೋಷಣೆ ಮಾಡಿದೆ, ಎಷ್ಟೋ ಜನಕ್ಕೆ ಇವತ್ತು ತಿನ್ನೋ ಆಹಾರಕ್ಕೆ ತುಂಬಾ ಕಷ್ಟ ಆಗಿದೆ। ಅಂತ ಸಮಯದಲ್ಲಿ ಎಸ್ಎಲ್ಯು ಸೆರಾಮಿಕ್ಸ್ ಭರತ್ ಕಡೆಯಿಂದ ಮತ್ತು ಅವರ ಸಂಬಂಧಿಕರ ಕಡೆಯಿಂದ ತಿಗಳ ಚೌಡದಲ್ಲಿ ಮೊದಲನೇ ವಾರ್ಡ್ನಲ್ಲಿ ನಾವು ಆಹಾರ ಕಿಟ್ನ ಕೊಡುವಂತ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ। ಈ ಕಾರ್ಯಕ್ರಮಕ್ಕೆ ನಮ್ಮ ಹರೀಶ್ ರೆಡ್ಡಿ ಅವರು, ಎಎಸ್ಐ ಆದಂತ ಚಂದ್ರಕುಮಾರ್ ಸರ್ ಅವರು ಮತ್ತು ಪ್ರಭು ಪೊಲೀಸ್ ಅವರು ಬಂದಿದ್ದರು ಮತ್ತು ಬಾಬಣ್ಣ ಮತ್ತು ಬಿಜೆಪಿ ಅಧ್ಯಕ್ಷರಾದಂಥ ಬಾಬಣ್ಣ ಅವರು ಬಂದಿದ್ದರು, ಜೊತೆಗೆ ಭರತ್ನ ಸ್ನೇಹಿತರು ಮತ್ತು ಮೊದಲನೇ ವಾರ್ಡ್ನ ಗ್ರಾಮಸ್ಥರು ಬಂದು ಮತ್ತು ಅವರ ಭರತ್ರ ದೊಡ್ಡಪ್ಪದಂಥ ಸೀನಣ್ಣ ಮತ್ತು ಮುನ್ರೆಡ್ಡಿ ಅಣ್ಣವರು ಪ್ರಕಾಶ್ ಅಣ್ಣವರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಮುಕ್ತ ಮನಸ್ಸಿನಿಂದ ಯಶಸ್ವಿಗೊಳಿಸಿದ್ದಾರೆ। ಹಾಗೂ ತೊಡಗಿನಹಳ್ಳಿ ಗ್ರಾಮಕ್ಕೆ ಇದೇ ರೀತಿಯಾದಂಥ ಕೊಡುಗೆಗಳನ್ನ ಭರತ್ ಕಷ್ಟದ ಸಮಯದಲ್ಲಿ ಜನಗಳಿಗೆ ಇದೇ ರೀತಿ ಮಾಡಲಿ ಅಂತ ಆ ದೇವರು ಅವ್ರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಕೇಳ್ಕೊತೀವಿ। ಇದೇ ರೀತಿ ನಿನ್ನ ಸಹಕಾರ ಹೀಗೆ ಚೌಡನಹಳ್ಳಿ ಮೊದಲನೇ ವಾರ್ಡ್ಗೆ ಮತ್ತು ಚೌಡನಹಳ್ಳಿ ಗ್ರಾಮಸ್ಥರಿಗೆ ಸಿಗಲಿ ಅಂತ ಆ ದೇವರಲ್ಲಿ ಬೇಡ್ಕೊತೀವಿ। ನಮ್ಮ ಅಪ್ಪ ಕಾಲಿಂದನೂ ದಾನ ಮಾಡ್ತಾಯಿದ್ವು, ಈಗ ನನ್ನ ಮಕ್ಕಳು ಅದೇ ಉಳಿಸ್ಕೊಂಡು ಎಲ್ಲ ಮಾಡ್ತಾವ್ರೆ, ಎಲ್ಲರಿಗೂ ದಾನ ಮಾಡಿಕೊಂಡು ಎಲ್ಲ ಮಾಡ್ತಾವ್ರೆ। ತಿಂಗಳು ಚೌಡದನಹಳ್ಳಿಯಲ್ಲಿ ಎಸ್ಎಲ್ಇ ಎಂಟರ್ಪ್ರೈಸಸ್ ಅವರು ಆರ ಕಿಟ್ಗಳು 66 ಕಿಟ್ಗಳು ಮತ್ತು ಸ್ಯಾನಿಟೈಸರ್ ಮತ್ತು ಇದೆಲ್ಲ ವಿತರಣೆ ಮಾಡೋರು ಅವ್ರ ಕಡೆಯಿಂದ। ಹಾಗೆ ಅವರು ಇದೇ ಥರ ಕೆಲಸಗಳು ಮಾಡಬೇಕು ಅನ್ನೋದು ನಮಗೆಲ್ಲ ಇದು। ಹಾಗೆ ಸರ್ಜಾಪುರ ಆರಕ್ಷರ ತಂಡದವರೆಲ್ಲ ಬಂದಿದ್ದರು, ಬಂದು ಆಹಾರ ಕಿಟ್ಗಳನ್ನೆಲ್ಲ ವಿತರಣೆ ಮಾಡಿಬಿಟ್ಟು ಬಡವ್ರು ಯಾರಿದ್ದಾರೋ ಎಲ್ರಿಗೂ ಆಹಾರ ಕಿಟ್ಗಳು ಸ್ಯಾನಿಟೈಸರ್ ಇವೆಲ್ಲ ಕೊಟ್ಟಿದ್ದಾರೆ। ಅದೇ ರೀತಿ ಇದೇ ಥರ ಮಾಡಬೇಕು ಅಂತ ನಾವು ಕೋರ್ಕೊಂಡು